75 ವರ್ಷಗಳಿಂದ ನಡೀತಾ ಇದ್ದ ಐತಿಹಾಸಿಕ ಸಂಸತ್ ಭವನದಲ್ಲಿ ಇವತ್ತು ಕೊನೆಯ ದಿನದ ಕಲಾಪ. 75 ವರ್ಷಗಳ ಸಿಹಿ ಕಹಿ ಘಟನೆಗಳನ್ನು ಮೋದಿ ಮೆಲುಕು ಹಾಕಿದರು. ಬರೀ ಮೆಲುಕು ಹಾಕಿದ್ದಷ್ಟೇ ಅಲ್ಲ, ಕಾಂಗ್ರೆಸ್ ಸೇರಿ ವಿಪಕ್ಷಗಳಿಗೂ ಮೋದಿ ಮಾತಲ್ಲೇ ಚಾಟಿ ಬೀಸಿದರು. ಎಪ್ಪತ್ತೈದು ವರ್ಷಗಳ ಸುದೀರ್ಘ ಇತಿಹಾಸದ ಸಂಸತ್ ಭವನ ನಾಳೆಯಿಂದ ಐತಿಹಾಸಿಕ ಕಟ್ಟಡ. ನಾಳೆಯಿಂದ ಮೋದಿ ಸರ್ಕಾರ ನಿರ್ಮಿಸಿರುವ ನೂತನ ಸಂಸತ್ ಭವನ ಸೆಂಟ್ರಲ್ ವಿಸ್ತಾದಲ್ಲಿ ಸಂಸತ್ ಉಭಯ ಸದನಗಳು ನಡೆಯಲಿವೆ. ಹೀಗಾಗಿನೇ ಮೋದಿ ಸರ್ಕಾರ ಇವತ್ತು ವಿಶೇಷ ಅಧಿವೇಶನ ಕರೆದಿತ್ತು. ಹಳೆಯ ಸಂಸತ್ ಭವನದಲ್ಲಿ ಮೋದಿ ಕೊನೆಯ ಭಾಷಣನೂ ಮಾಡಿದ್ರು. ಇತಿಹಾಸವನ್ನ ಮೆಲುಕು ಹಾಕ್ತಾನೆ, ವಿಪಕ್ಷದವರಿಗೆ ಚಾಟಿನೂ ಬೀಸಿದ್ರು. G20 ಯಶಸ್ಸಿಗೆ ಮೋದಿ ಮೆಚ್ಚುಗೆ. G20 ಕಿ ಸಫಲತಾ 140 करोड़ देशवासियों की है. ये भारत की सफलता है, किसी व्यक्ति की सफलता नहीं है, किसी दल की सफलता नहीं है. टी व्यापार दिंदा प्रधानी वर्गी नेनपु. मैंने इस संसद भवन के दौर पक्षी पर अपना शीश झुका करके इस लोकतंत्र के मंदिर को श्रद्धा भाव से नमन करते हुए मैंने पैर रखा. भारत के सामान्य मानवी की लोकतंत्र के प्रति श्रद्धा का प्रतिबिंब है कि रेलवे प्लेटफॉर्म पर गुजारा करने वाला एक गरीब परिवार का बच्चा पार्लियामेंट पहुंच गया. 2011 संसद भवन दाड़िया कही नेनपु. आतंकी हमला हुआ पूरे विश्व में. यह आतंकी हमला एक इमारत पर नहीं था, लेकिन आतंकियों से लड़ते लड़ते सदन को बचाने के लिए और हर सदस्य को बचाने के लिए जिन्होंने अपने सीने पर गोलियां झेली, आज मैं उनको भी नमन करता हूं. ರಾಷ್ಟ್ರಪತಿಗಳು, ಪ್ರಧಾನಿಗಳು, ಹಿರಿಯ ಸಂಸದರ ನೆನಪು. ರಾಜೇಂದ್ರ ಬಾಬು ಸಲೇಕರ್, ಡಾಕ್ಟರ್ ಕಲಾಂ, ರಾಮನಾಥ್ ಕೋವಿಂದ್ ಔರ್ ಅಭಿ ದ್ರೌಪದಿ ಮುರ್ಮುಜಿ, ಇನ್ ಸಬ್ಕೆ ಸಂಬೋಧನ್ ಕಾ ಲಾಭ ಹಮಾರೆ ಸದನೋಕ್ಕೆ ಮಿಲಾ ಹೈ, ಉನ್ಕಾ ಮಾರ್ಗದರ್ಶನ್ ಮಿಲಾ ಹೈ. ಪಂಡಿತ್ ನೆಹರು ಜಿ, ಶಾಸ್ತ್ರಿ ಜಿ, ವಹಾಂ ಸೇ ಲೇಕರ್ ಕೆ ಅಟಲ್ ಜಿ, ಮನಮೋಹನ್ ಸಿಂಗ್ ಜಿ ತಕ್, ಸರ್ದಾರ್ ವಲ್ಲಭ ಭಾಯ್ ಪಟೇಲ್, ಲೋಹಿಯಾ ಜಿ, ಚಂದ್ರಶೇಖರ್ ಜಿ, ಅಡ್ವಾಣಿ ಜಿ, ದೇಶ ಕೋ ನಯ ರಂಗ್ ರೂಪ ಮೇ ಢಾಲ್ನೆ ಕೆ ಲಿಯೆ ಉನ್ ಸಬ್ಕಾ ಗೌರವಗಾನ್ ಕರ್ನೆ ಕಾ ಭಿ ಅವಸರ. ಸಂಸತ್ ಭವನದ ಸಿಬ್ಬಂದಿಗೆ ಮೋದಿ ಸಲಾಂ. ಹಮಾರೆ ಬೀಚ್ ಜೊ ಟೋಲಿ ಬ್ಯಾಠತಿ ಹೈ ಉನ್ಕಿ ಭಿ ಕೈ ಪೀಡಿಯಾ ಬದಲ್ ಗಯಿ ಹೈ, ಕಭಿ ಕಾಗಜ್ ಲೇಕೆ ದೌಡ್ ಕೆ ಆತೆ ಹೈ, ಉನ್ಕಾ ಭಿ ಯೋಗದಾನ್ ಕಮ್ ನಹೀ ಹೈ. ಔರ್ ಇನ್ಕೆ ಪೂರ್ವ ಮೇ ಜೊ ರಹೆ ಉನ್ಕಾ ಭಿ ಹೃದಯ ಸೇ ಅಭಿನಂದನ್ ಕರ್ತಾ ಹೂಂ. ಕಿಸಿ ನೇ ಹಮೇ ಚಾಯ್ ಪಿಲಾಯಿ ಹೋಗಿ, ಕಿಸಿ ನೇ ಪಾನಿ ಪಿಲಾಯಾ ಹೋಗಿ, ಕೈ ಪ್ರಕಾರ ಕಿ ಸೇವಾಯೆ ಕಿ. ಇಂಡೋ ಪಾಕ್ ಯುದ್ಧ, ಹಸಿರು ಕ್ರಾಂತಿ ನೆನಪು. 65 ಕೆ ಯುದ್ಧ ಮೇ ಹಮಾರೆ ದೇಶ್ ಕೆ ಜವಾನೋ ಮೇ ಕಾ ಹೌಸಲಾ ಬುಲಂದ್ ಕರ್ನಾ, उनके सामर्थ्य के लिए को पूरी तरह राष्ट्र पे झोंक देने की प्रेरणा इसी सदन में से दी थी लाल बहादुर शास्त्री का. और यहीं पर उन्होंने ग्रीन रिवॉल्यूशन के लिए एक मजबूत नींव लाल बहादुर शास्त्री जी ने रखी थी. इंदिरा गांधी निर्णय नेनेदु कांग्रेस के चाटी. बांग्लादेश की मुक्ति का आंदोलन और उसका समर्थन भी इसी सदन ने इंदिरा गांधी के नेतृत्व में किया था. इसी सदन ने इमरजेंसी में लोकतंत्र पर होता हुआ हमला भी देखा था. भारत के लोगों की ताकत को एहसास कराते हुए मजबूत लोकतंत्र की वापसी भी इसी सदन ने देखी थी. वो राष्ट्रीय संकल्प भी देखा था, ये सामर्थ्य भी देखा था. अर्थक्रांति, न्यूक्लियर टेस्ट यशस्वी नेनपु. आर्थिक नीतियों के बोझ तले देश दबा हुआ था, लेकिन नरसिम्हा राव की सरकार थी जिन्होंने हिम्मत के साथ पुरानी आर्थिक नीतियों को छोड़ करके नई राह पकड़ने का फैसला किया था. आदिवासी कार्यालय मंत्रालय अटल जी ने बनाया, नॉर्थ ईस्ट का मंत्रालय अटल जी ने बनाया. न्यूक्लियर टेस्ट भारत के सामर्थ्य का परिचायक बन गया. वोटिगागी संसदरिगे हण प्रकरण नेनेदु कांग्रेस के चाटी. मनमोहन जी की सरकार कैश फॉर वोट को भी, उस कांड को भी सदन ने देखा. आदरणीय अध्यक्ष जी, सबका साथ सबका विकास का मंत्र, अनेक ऐतिहासिक निर्णय, दशकों से लंबित विषय, उनका स्थायी समाधान भी इसी सदन में हुआ. तेलंगाना प्रत्येक राज्य माडिदा कांग्रेस टारगेट. 3 राज्यों का गठन सर्व स्वीकृति से. जब छत्तीसगढ़ की रचना हुई तो उत्सव छत्तीसगढ़ ने भी मनाया कि तेलंगाना के हक को दबोचने के लिए भारी प्रयास हुए. न तेलंगाना उत्सव मना पाया, न आंध्र उत्सव मना पाया, एक कटुता के बीज बो दिए गए. अच्छा होता उसी उमंग और उत्साह के साथ हम तेलंगाना का निर्माण करते तो
तो एक नई ऊंचाई पर आज तेलंगाना पहुंच चुका होता। ಹಳೆಬೇರು ಹೊಸ ಚಿಗುರು ಅನ್ನುವಂತೆ ಇತಿಹಾಸ ಸೃಷ್ಟಿಸಿದ ಸಂಸತ್ತಲ್ಲಿ ಇನ್ನು ಮುಂದೆ ಹೊಸ ಸಂಸತ್ತು ಇತಿಹಾಸ ಸೃಷ್ಟಿಸಲಿದೆ ಆದರೆ ಅನೇಕ ನೆನಪುಗಳ ಬುತ್ತಿಯಲ್ಲಿ ಇತಿಹಾಸವನ್ನು ಅಳಿಸಲು ಸಾಧ್ಯವಿಲ್ಲ ಅಂತ ಇತಿಹಾಸವನ್ನು ನೆನಪು ಮಾಡಿದವು ವಿಪಕ್ಷಗಳು ಪ್ರಧಾನಿ ಮೋದಿಯವರು ಹಳೆ ಸಂಸತ್ ಭವನದಲ್ಲಿನ ಕೊನೆ ದಿನದ ಕಲಾಪದಲ್ಲಿ ಮಾತನಾಡುತ್ತಾ ಕಾಂಗ್ರೆಸ್ ಸರ್ಕಾರದ ಹಲವು ಹಗರಣಗಳನ್ನು ಪ್ರಸ್ತಾಪಿಸಿದರು ಇದು ಕಾಂಗ್ರೆಸ್ಸಿಗರನ್ನ ಕೆರಳಿಸಿತ್ತು ಹಾಗಂತ ಪ್ರತಿಭಟಿಸಲಿಲ್ಲ ಕಾಂಗ್ರೆಸ್ ಅವಧಿಯ ಹಲವು ಜನಪರ ಯೋಜನೆಗಳನ್ನು ಸಂಸತ್ ಭವನದಲ್ಲೇ ನೆನಪಿಸಿ ಇತಿಹಾಸವನ್ನು ಅಳಿಸಲು ಸಾಧ್ಯವಿಲ್ಲ ಅಂತ ತಿರುಗೇಟು ಕೊಟ್ಟರು ಹಿಸ್ಟರಿ ಕಾ ಭೂಲ್ನಾ ನಹೀ ಚಾಹಿಯೆ 1951 ಮೇ ರಿಪ್ರೆಸೆಂಟೇಷನ್ ಆಫ್ ಪೀಪಲ್ಸ್ ಆಕ್ಟ್ ಪಾರಿತ್ ಹುಯಿ ಥಿ ಸರ್ ದೂಸರಾ ಎಸೆನ್ಷಿಯಲ್ ಕಮ್ಯುನಿಟೀಸ್ ಆಕ್ಟ್ 1955 ತಿಸ್ಟಾ ಕ್ಯಾ ಹುವಾ ಗ್ರೀನ್ ರೆವಲ್ಯೂಷನ್ ಇನ್ ಇಂಡಿಯಾ 1967 ಚಾರ್ ನ್ಯಾಷನಲೈಸೇಷನ್ ಆಫ್ ಬ್ಯಾಂಕ್ 14 banks were nationalized, which enhanced banking infrastructure and services and created provision of cheaper credit to farmers. 1974 में एटॉमिक जब एक्सप्लोजन हुई थी ना हमारे प्रधानमंत्री उस समय रही थी स्वर्गीय इंदिरा गांधी की इंफॉर्मेशन टेक्नोलॉजी जब हुई थी हमारे देश में क्रांति के स्वरूप से एक क्रांति के रूप से हमारे स्वर्गीय राजीव गांधी जी एंटी डिफेक्शन लॉ 1985 और एक क्रांतिकारी चाइल्ड लेबर एक्ट 1986 The Scheduled Caste and Tribes Prevention of Atrocities Act 1989 to prevent atrocities against members of Scheduled Caste and Scheduled Tribe. Sir, Panchayat Raj Institution Act, ye aur ek krantikari. Sir, Member of Parliament Local Area Development Scheme 1993. Sir, Right to Information Act 2005 is a landmark legislation. The Scheduled Tribe and other traditional forest dwellers recognition of Forest Rights Act 2006. Yes. National Rural Employment Guarantee Act NREGA Sir Right to Education Act aur ek krantikari vidhayak parit kiye gaye 2009 saal mein National Food Security Act 2013 The Food Security Act aimed to provide subsidized food grant to last section of the population ensuring food Sir Right to Fair Compensation and Transparency in Land Acquisition Rehabilitation Resettlement Act 2013 ಸ್ಟ್ರೀಟ್ ವೆಂಡರ್ಸ್ ಆಕ್ಟ್ 2014 ಇನ್ನು ರಾಜ್ಯಸಭೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಹಳಿ ಸಂಸತ್ ಭವನದ ನೆನಪು ಮೆಲುಕು ಹಾಕಿದ್ರು ಜೊತೆಗೆ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಜೊತೆ ಕಾಂಗ್ರೆಸ್ ಸಾಧನೆಗಳನ್ನ ಮೆಲುಕು ಹಾಕಿ ಮಹಿಳಾ ಮೀಸಲಾತಿ ಮಸೂದೆ ಜಾರಿಗೂ ಒತ್ತಾಯಿಸಿದ್ರು ಈ ಸಮಯ ರಾಜ್ಯಸಭಾ 10% ಔರ್ ಲೋಕಸಭಾ 14% ಮಹಿಳಾ ಸಾಂಸದ್ ಹೈ ವಿಧಾನಸಭಾ ಮಹಿಳಾಂ ಕಿ ಭಾಗಿದಾರಿ 10% ಹೈ कि इस महिलाओं का जो बिल है इसको आप ये कर दीजिए इन खर्गे G20 बगे व्यंग्य माडिदागा बीजेपी नायकरु तिरुगेटु कोट्रु लेकिन ये जरूरी है इन्फ्लेशन कंट्रोल करना इम्पोर्टेंट है नहीं तो डिस्ट्रॉय हो जाएगा डेमोक्रेसी अनएम्प्लॉयमेंट अगर बढ़ती गई तो डेमोक्रेसी नहीं रहेगी हमने वो किया ये ठीक है G2 ठीक है G2 क्या G20 सर नहीं क्योंकि वो जीरो में कमल का फूल ही दिखता था अब देखिए साहब वो आप तो मेहरबानी करके G20 की मजाक मत उड़ाइए G20 बहुत अरे मजाक नहीं भाई लेकिन देखो लेकिन सर शायद माननीय लीडर ऑफ द ऑपोजिशन कांग्रेस के अध्यक्ष भी है ರಾಜಕೀಯ ಏನೇ ಇರಲಿ 75 ವರ್ಷಗಳ ಸುದೀರ್ಘ ಇತಿಹಾಸದ ಸಂಸತ್ ಭವನ ಇತಿಹಾಸದ ಪುಟ ಸೇರ್ತಿದ್ದು ಅನೇಕ ನಾಯಕರು ಹಳೆ ಘಟನೆಗಳನ್ನ ಮೆಲುಕು ಹಾಕಿದ್ರು ಮಾಜಿ ಪ್ರಧಾನಿ ಮನಮೋಹನ್ ಸಿಂಗ್ ಸೇರಿ ಅನೇಕರು ಕೊನೆ ದಿನದ ರಾಜ್ಯಸಭೆಯ ಕಲಾಪಕ್ಕೆ ಸಾಕ್ಷಿಯಾದರು ಇನ್ನು ಗಣೇಶ ಚತುರ್ಥಿ ಸಂದರ್ಭದಲ್ಲಿ ದೇಶದ ಮಹಿಳೆಯರಿಗೆ ಮೋದಿ ಬಿಗ್ ಗಿಫ್ಟ್ ಕೊಡ್ತಾರ ಹೌದು ಅಂತಿದೆ ದೆಹಲಿ ಸರ್ಕಾರದ ಮಾಹಿತಿ ನಾಳೆ ಮಹಿಳಾ ಮೀಸಲಾತಿ ಮಸೂದೆ ಲೋಕಸಭೆಗೆ ಬರುವುದು ಬಹುತೇಕ ಖಚಿತವಾಗಿದ್ದು ಮೋದಿ ಸರ್ಕಾರ ಕ್ರಾಂತಿಕಾರಿ ಹೆಜ್ಜೆಗೆ ಬಹುತೇಕ ಮುನ್ನುಡಿ ಬರೆಯುವ ಸಾಧ್ಯತೆ ಇದೆ ಹಾಗಾದ್ರೆ ಏನಿದು ಮಹಿಳಾ ಮೀಸಲಾತಿ ಅಂತ ನಾವು ನೋಡ್ತಾ ಹೋಗೋದಾದ್ರೆ ಮಹಿಳಾ ಮೀಸಲಾತಿ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ಕೂಡ ಆಗ್ರಹವನ್ನ ಮಾಡ್ತಾ ಇದೆ ಮೀಸಲಾತಿಯನ್ನ ತನ್ನಿ ಉಭಯ ಸದನಗಳಲ್ಲಿ ಅಂಗೀಕಾರವನ್ನ ಮಾಡಿ ಅಂತ ಹೇಳಿ ಹಾಗಾದ್ರೆ ಮಹಿಳಾ ಮೀಸಲಾತಿ ನಾಳೆಯೇ ಜಾರಿ ಆಗತ್ತಾ
ಅನ್ನೋದ್ರ ಬಗ್ಗೆ ಕೂಡ ಕುತೂಹಲ ಇದೆ. ಹೊಸ ಸಂಸತ್ ಭವನದ ಲೋಕಸಭೆಯ ಮೊದಲ ದಿನ ನಾಳೆ ಅಧಿವೇಶನ ನಡೆಯುತ್ತೆ. ಆ ಅಧಿವೇಶನದಲ್ಲಿ ಒಂದಷ್ಟು ವಿಚಾರಗಳ ಮಂಡನೆ ಮಾಡೋದಕ್ಕೂ ಕೂಡ ಈಗಾಗಲೇ ಕೇಂದ್ರ ಸರ್ಕಾರ ತಯಾರಿಯನ್ನ ಮಾಡಿಕೊಂಡಿದೆ. ಅದರಲ್ಲಿ ಮುಖ್ಯವಾಗಿ ನಾಳೆ ಮಹಿಳಾ ಮೀಸಲಾತಿ ಮಸೂದೆ ಮಂಡನೆಯಾಗುವ ಸಾಧ್ಯತೆ ಇದೆ. ಕಾಂಗ್ರೆಸ್ ಸರ್ಕಾರದ ಯುಪಿಎ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಆಗ ಮಹಿಳಾ ಮೀಸಲಾತಿ ಜಾರಿ ತರಬೇಕು ಅನ್ನುವಂತಹ ಪ್ರಯತ್ನ ಮಾಡಲಾಗಿತ್ತು. ಸೊ ಈಗ ಕ್ರಾಂತಿಕಾರಿ ಹೆಜ್ಜೆಗೆ ಮುನ್ನುಡಿ ಹಾಕಲಿದೆ ಮೋದಿ ಸರ್ಕಾರ ಅನ್ನುವಂತಹ ನಿರೀಕ್ಷೆಗಳು ಕುತೂಹಲಗಳು ಹಾಗೆ ಇದೆ. 2014ರಿಂದಲೂ ಕೂಡ ಚುನಾವಣಾ ಪ್ರಣಾಳಿಕೆಯಲ್ಲಿ ಮೋದಿ ಸರ್ಕಾರ ಹೇಳ್ಕೊಂಡೇ ಬಂದಿತ್ತು. ಸೊ ಮಸೂದೆ ಜಾರಿಯಾದ್ರೆ ಚುನಾವಣೆಯಲ್ಲಿ 33% ಮೀಸಲಾತಿ ಇರೋದು ಮಹಿಳೆಯರಿಗೆ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಇಷ್ಟು ಮಾತ್ರ ಅಲ್ಲ, ಮಹಿಳಾ ಮೀಸಲಾತಿ ಜಾರಿಯಾದ್ರೆ ಮಹಿಳೆಯರ ಮನ ಗೆಲ್ಲುವಂತಹ ಚಾನ್ಸಸ್ ಕೂಡ ಇದೆ. ಚುನಾವಣೆಯಲ್ಲಿ ಇದೇ ಅಜೆಂಡಾವನ್ನ ಇಟ್ಟುಕೊಳ್ಳುವಂತಹ ಚಾನ್ಸಸ್ ಕೂಡ ಇರೋದನ್ನ ನಾವು ಗಮನಿಸಬಹುದು. ಎಲ್ಲಾ ಚುನಾವಣೆಗಳಲ್ಲೂ ಮಹಿಳೆಯರಿಗೆ 33% ಮೀಸಲಾತಿ ನೀಡುವ ಸಾಧ್ಯತೆ ಇದೆ. ಅದು ಲೋಕಸಭೆ ಆಗಿರ್ಬೋದು, ರಾಜ್ಯ ವಿಧಾನಸಭಾ ಚುನಾವಣೆಗಳಲ್ಲೂ ಮಹಿಳೆಯರಿಗೆ 33% ಮೀಸಲಾತಿ ಜಾರಿಯಾದಂತಹ ಸಂದರ್ಭದಲ್ಲಿ 2008ರಲ್ಲಿ ಆಗಲೇ ಹೇಳಲಾಗೆ ಕಾಂಗ್ರೆಸ್ ನೇತೃತ್ವದ ಯುಪಿಎ ಸರ್ಕಾರದಲ್ಲಿ ಈ ಮಸೂದೆ ಜಾರಿ ಮಾಡೋದಕ್ಕೆ ಪ್ರಯತ್ನವನ್ನ ಮಾಡಲಾಗಿತ್ತು. ಆಗ ರಾಜ್ಯಸಭೆಯಲ್ಲಿ ಇದು ಅಂಗೀಕಾರ ಆಗಿತ್ತು, ಆದ್ರೆ ಅದು ಲೋಕಸಭೆಯಲ್ಲಿ ಅಂಗೀಕಾರ ಆಗಿರಲಿಲ್ಲ. ಸಂವಿಧಾನಕ್ಕೆ 108ನೇ ತಿದ್ದುಪಡಿ ಮಾಡುವ ಮೂಲಕ ಮಸೂದೆಯ ಪ್ರಸ್ತಾಪವನ್ನ ಮಾಡಲಾಗಿತ್ತು, ರಾಜ್ಯಸಭೆಯಲ್ಲಿ ಅಂಗೀಕಾರ ಆಗಿದ್ದನ್ನ ಈಗ ಲೋಕಸಭೆಯಲ್ಲಿ ಅಂಗೀಕಾರಗೊಳಿಸಿ. ಯಾಕಂದ್ರೆ ನೀವು ಹೇಳ್ತಾನೆ ಬರ್ತಾ ಇದ್ದೀರಿ 2014ರಿಂದಲೂ ಅಂತ ಹೇಳಿ ಕಾಂಗ್ರೆಸ್ ಈಗ ಆಗ್ರಹವನ್ನ ಮಾಡ್ತಾ ಇದೆ. 2010ರಲ್ಲಿ ರಾಜ್ಯಸಭೆಯಲ್ಲಿ ಮಹಿಳಾ ಮೀಸಲಾತಿ ಮಸೂದೆ ಅಂಗೀಕಾರ ಆಗುತ್ತೆ, ಆದ್ರೆ ಲೋಕಸಭೆಯಲ್ಲಿ ಅಂಗೀಕಾರ ಆಗದೆ ಹಾಗೆಯೇ ಬಾಕಿ ಉಳಿದಿದೆ. 2014 ಹಾಗೆ 2019ರ ಲೋಕಸಭಾ ಚುನಾವಣೆಯಲ್ಲೂ ಬಿಜೆಪಿ ಇದೇ ವಿಚಾರವನ್ನ ಇಟ್ಟುಕೊಂಡು ಚುನಾವಣೆಗೆ ಹೋಗಿದೆ. ಮಹಿಳಾ ಮೀಸಲಾತಿಯನ್ನ ನಾವು ಜಾರಿಗೆ ತರ್ತೀವಿ ಅಂತ ಹೇಳ್ತಾನೆ ಇದೆ. 13 ವರ್ಷಗಳಿಂದ ಲೋಕಸಭೆಯಲ್ಲಿ ಮಂಡನೆ ಆಗದೆ ಇದು ಮೂಲೆ ಗುಂಪು ಆಗಿದೆ. ಹಾಗಾಗಿ ಈ ಸಲ ಆದರೂ ಮಹಿಳಾ ಮೀಸಲಾತಿ ಜಾರಿ ಆಗತ್ತಾ, ಉಭಯ ಸದನಗಳಲ್ಲಿ ಅಂಗೀಕಾರ ಆಗತ್ತಾ, ನಾಳೆ ಲೋಕಸಭಾ ಕಲಾಪದಲ್ಲಿ ಬಹುತೇಕ ಮಂಡನೆ ಆಗುವಂತಹ ಸಾಧ್ಯತೆ ಕೂಡ ಇದೆ. ಆ ನಿರೀಕ್ಷೆ ಇದ್ದು ಲೋಕಸಭೆಯಲ್ಲಿ 78 ಮಹಿಳಾ ಸದಸ್ಯರಿದ್ದು 15%ಗಿಂತ ಕಡಿಮೆ ಇರೋದನ್ನ ಕೂಡ ನಾವಿಲ್ಲಿ ಗಮನಿಸಬಹುದು. ರಾಜ್ಯಸಭೆಯಲ್ಲೂ ಮಹಿಳಾ ಪ್ರಾತಿನಿಧ್ಯ ಇರೋದು ಕೇವಲ 14% ಮಾತ್ರ. ಹಾಗಾಗಿ ಈ ಮಸೂದೆ ಜಾರಿಗೆ ತರಬೇಕು. ರಾಜ್ಯಗಳ ವಿಧಾನಸಭೆಗಳಲ್ಲಿ 10%ಗಿಂತ ಕಡಿಮೆ ಮಹಿಳೆಯರಿದ್ದಾರೆ. ಚುನಾಯಿತ ಪ್ರತಿನಿಧಿಗಳ ಲೆಕ್ಕಾಚಾರವನ್ನು ಗಮನಿಸಿದ್ರೆ ಛತ್ತೀಸ್ಗಢದಲ್ಲಿ 14.44%, ಪಶ್ಚಿಮ ಬಂಗಾಳದಲ್ಲಿ 13.7%, ಅದೇ ರೀತಿಯಾಗಿ ಜಾರ್ಖಂಡ್ನಲ್ಲಿ 12.35%, ಕರ್ನಾಟಕದಲ್ಲಿ ಗಮನಿಸಿ 4% ಮಾತ್ರ ಶಾಸಕಿಯರು ಇರೋದು, 10 ಶಾಸಕಿಯರು ಮಾತ್ರ ಇದ್ದಾರೆ. ಈ ಮೂಲಕ ಈಗ ಉಭಯ ಸದನಗಳಲ್ಲಿ ಅಂಗೀಕಾರ ಆಗಬೇಕು. ನಾಳೆ ಅಂಗೀಕಾರ ಆಗತ್ತಾ, ಪ್ರಮುಖವಾಗಿ ಲೋಕಸಭೆಯಲ್ಲಿ ಅಂಗೀಕಾರ ಆಗತ್ತಾ ಅನ್ನುವಂತಹ ಕುತೂಹಲ ಇದೆ. ಅಂಗೀಕಾರ ಆಗಬೇಕು ಅಂತ ಕಾಂಗ್ರೆಸ್ ಆಗ್ರಹ, ಬಿಜೆಪಿ ಕೂಡ ಇದೇ ವಿಚಾರವನ್ನು ಇಟ್ಟುಕೊಂಡು ಚುನಾವಣೆ ಹೋಗುವಂತಹ ಸಾಧ್ಯತೆ ಇದೆ. ಇನ್ನು ಗೌರಿ ಗಣೇಶ ಹಬ್ಬದ ಸಂಭ್ರಮದಲ್ಲಿರೋ ಕರುನಾಡಿಗೆ ಕಹಿ ಉಣಿಸಿದ್ದು ಕಾವೇರಿ ನಿರ್ವಹಣಾ ಪ್ರಾಧಿಕಾರ. ಮತ್ತೆ 15 ದಿನ 5,000 ಕ್ಯೂಸೆಕ್ ನೀರು ಬಿಡಲು ಹೇಳಿದೆ. ಆದ್ರೆ ಇದು ಈಗ ತಮಿಳುನಾಡಿನ ಜನಪ್ರತಿನಿಧಿಗಳ ಒಗ್ಗಟ್ಟು ನಮ್ಮ ನಾಯಕರ ನಡುವಿನ ಸಮನ್ವಯತೆ ಕೊರತೆಯನ್ನ ಎದ್ದು ತೋರಿಸುತ್ತಿದೆ. ನೀರಾವರಿ ಸಚಿವರು ಈವರೆಗೂ ಪರಿಸ್ಥಿತಿ ಏನು ಅಂತ ಈವರೆಗೂ ಅವರು ಬಂದಿಲ್ಲ. ಇಷ್ಟ ಆಗ್ತಿದ್ರು ತಮಿಳ್ನಾಡು ಪ್ರತಿಯೊಂದು ವಿಷಯದಲ್ಲೂ ತುಂಬಾ ಅಗ್ರೆಸಿವ್ ಆಗಿ ಅವರು ಪರ್ಸ್ಯೂ ಮಾಡ್ತಾರೆ. ಭೇಟಿಯನ್ನು ದಿನ ಬೇಕಾದ್ರೆ ಅಲ್ಲೇ ಮಲಗ್ತೀನಿ, ನೀನು ತಲೆ ಕೆಡಿಸ್ಕೋಬೇಕಾಗಿಲ್ಲ. MPಗಳು ಕಾವೇರಿ ನೀರಿನ ವಿಷಯದಲ್ಲಿ ನಮ್ಮ ರಾಜಕಾರಣಿಗಳು ರಾಜಕಾರಣ ಮಾಡ್ತಾನೆ ಇದ್ದಾರೆ, ಆದ್ರೆ ತಮಿಳುನಾಡಿನವರು ನಮ್ಮವರನ್ನ ಮೀರಿಸಿ ಎಲ್ಲಾ ರೀತಿಯ ಹೋರಾಟ ಮಾಡ್ತಿದ್ದಾರೆ. ಇದಕ್ಕೆ ಸಾಕ್ಷಿ ಇವತ್ತು ಕಾವೇರಿ ನದಿ ನೀರು ನಿರ್ವಹಣಾ ಪ್ರಾಧಿಕಾರದ ಆದೇಶ. ಪ್ರಾಧಿಕಾರದ ಸಭೆಯಲ್ಲೂ ಕರ್ನಾಟಕಕ್ಕೆ ಮುಖಭಂಗ. ತಮಿಳುನಾಡಿಗೆ ಪ್ರತಿದಿನ 5,000 ಕ್ಯೂಸೆಕ್ ನೀರು ಬಿಡಲು ಆದೇಶ. ದೆಹಲಿಯಲ್ಲಿ ಇವತ್ತಿನ ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರದ ಸಭೆ ನಡೆಯಿತು. ಆರಂಭದಲ್ಲೇ ತಮಿಳುನಾಡು September 12ರಿಂದ ನೀರು ಬಿಟ್ಟಿಲ್ಲ, ತಕ್ಷಣವೇ 12,500 ಕ್ಯೂಸೆಕ್ ನೀರು ಬಿಡಲು ಸೂಚಿಸಿ ಅಂತ ಪಟ್ಟು ಹಿಡಿತು. ಕರ್ನಾಟಕದವರು ಆಗಲ್ಲ ಅಂದ್ರು, ಅಳೆದು ತೂಗಿ ಕೊನೆಗೆ ತಮಿಳುನಾಡಿಗೆ 15 ದಿನಗಳ ಕಾಲ ಪ್ರತಿದಿನ 5,000 ಕ್ಯೂಸೆಕ್ ನೀರು ಬಿಡುಗಡೆಗೆ ಕಾವೇರಿ ನೀರು ನಿರ್ವಹಣಾ ಪ್ರಾಧಿಕಾರ ಆದೇಶಿಸಿದೆ. ಇದು ರೈತರನ್ನ ರೊಚ್ಚಿಗೆಬ್ಬಿಸಿದೆ. ಅವ್ರು ಏನೇ ತೀರ್ಪನ್ನು ಕೊಡಕ್ ಮುನ್ನ ಕರ್ನಾಟಕಕ್ಕೆ ಬಂದು ಸ್ಥಳ ಪರಿಶೀಲನೆ ಮಾಡಿ ಅದನ್ನ ಸತ್ಯ ಅಸತ್ಯಗಳನ್ನ ತಿಳ್ಕೊಂಡು ನಂತರ ತೀರ್ಮಾನ ಮಾಡಬೇಕು. ಏಕಾಏಕಿ ಡೆಲ್ಲಿ ಕುಂತು ಮಾಡಿರೋ ತೀರ್ಮಾನ ಏಕಪಕ್ಷೀಯ, ಇದನ್ನ ರಾಜ್ಯ ಸರ್ಕಾರ ಕಡಾಖಂಡಿತವಾಗಿ ಇದನ್ನ ತಿರಸ್ಕರಿಸಬೇಕು. ಇಲ್ಲ, ರಾಜ್ಯ ಸರ್ಕಾರ ರೈತರನ್ನ ಹಿತರಕ್ಷಣೆಯನ್ನ
ಮಾಡೋದ್ರಲ್ಲಿ ಸೋತ್ರೆ ನಾವು ರಾಜ್ಯಾದ್ಯಂತ ಬೀದಿಗಿಳಿಬೇಕಾಗತ್ತೆ. ನಾಳೆ ದೆಹಲಿಗೆ ತಮಿಳುನಾಡು ಸರ್ವಪಕ್ಷ ನಿಯೋಗ. ತಮಿಳುನಾಡಿನಲ್ಲಿ ನೀರಿದ್ರೂ ದಾಹ ಇಂಗಿಲ್ಲ, ಕಾವೇರಿ ನೀರು ನೀರು ಅಂತ ಬೊಬ್ಬೆ ಹಾಕ್ತಿದ್ದಾರೆ. ಇಷ್ಟಕ್ಕೂ ಸುಮ್ಮನಾಗದೆ ನಾಳೆ ತಮಿಳುನಾಡು ನೀರಾವರಿ ಸಚಿವ ದೊರೈಮುರುಗನ್ ನೇತೃತ್ವದಲ್ಲಿ ಸರ್ವಪಕ್ಷ ನಾಯಕರು ದೆಹಲಿಗೆ ಹೋಗ್ತಿದ್ದಾರೆ. ಕೇಂದ್ರ ಜಲಶಕ್ತಿ ಸಚಿವ ಗಜೇಂದ್ರ ಸಿಂಗ್ ರನ್ನ ಮಧ್ಯಾಹ್ನ 3:30ಕ್ಕೆ ಭೇಟಿಯಾಗ್ತಿದ್ದಾರೆ. ಕರ್ನಾಟಕ ಗವರ್ನಮೆಂಟ್ ಫಾಲೋ ಇಟ್ ದೇರ್ಫೋರ್ ವಿ ಆರ್ ಗೋಯಿಂಗ್ ಟು ಆಸ್ಕ್ ಸೆಂಟ್ರಲ್ ಜಲಶಕ್ತಿ ಮಿನಿಸ್ಟರ್ ದ ಸೆಂಟ್ರಲ್ ಜಲಶಕ್ತಿ ಮಿನಿಸ್ಟರ್ ಶುಡ್ ಗಿವ್ ಡೈರೆಕ್ಷನ್ ಆರ್ ಪ್ರೆಷರ್ ಆರ್ ಆರ್ಡರ್ ಟು ದಿ ಕರ್ನಾಟಕ ಗವರ್ನಮೆಂಟ್. ರಾಜ್ಯದ ವಿಷಯದಲ್ಲಿ ಮೂರು ಪಕ್ಷಗಳಲ್ಲಿ ಒಗ್ಗಟ್ಟಿನ ಕೊರತೆ. ಸರ್ವಪಕ್ಷ ಸಭೆ ನಡೆಸಿದ್ದು ಕಾಟಾಚಾರಕ್ಕ. ತಮಿಳುನಾಡಿನವರು ಇವತ್ತು ಪ್ರಾಧಿಕಾರದ ಮುಂದೆ ಹೋಗಿದ್ರು. ನಾಳೆ ಕೇಂದ್ರ ಸಚಿವರ ಹತ್ರ ಸರ್ವಪಕ್ಷ ನಿಯೋಗ ಹೋಗ್ತಿದೆ. ಆದ್ರೆ ನಮ್ಮ ಸರ್ಕಾರ ಹಾಗಲ್ಲ, ಸರ್ವಪಕ್ಷ ಸಭೆ ನಡೆಸಿದ್ದ ಸಿದ್ದರಾಮಯ್ಯ ಸರ್ಕಾರ ಪ್ರಧಾನಿ ಮೋದಿ ಟೈಂ ಕೊಡ್ತಿಲ್ಲ ಅಂತಾರೆ. ಆದ್ರೆ ನೀರಾವರಿ ಸಚಿವರು ಆಗಿರುವ ಡಿಕೆ ಶಿವಕುಮಾರ್ ಒಬ್ಬರೇ ಹೋಗಿ ಕೇಂದ್ರ ಜಲಶಕ್ತಿ ಸಚಿವರನ್ನ ಭೇಟಿಯಾಗಿ ಬರ್ತಾರೆ. ಇನ್ನೊಂದು ಕಡೆ ಸಂಸದೆ ಸುಮಲತಾ ಕೂಡ ಇವತ್ತು ಒಬ್ಬರೇ ಹೋಗಿ ಕೇಂದ್ರ ಜಲಶಕ್ತಿ ಸಚಿವ ಗಜೇಂದ್ರ ಸಿಂಗ್ ಶೇಖಾವತ್ ರನ್ನ ಭೇಟಿ ಮಾಡಿ ಬಂದ್ರು. ಹಾಗಾದ್ರೆ ಸರ್ವಪಕ್ಷ ಸಭೆ ನಡೆಸಿದ್ಯಾಕೆ? ಬಿಜೆಪಿ, ಕಾಂಗ್ರೆಸ್, ಜೆಡಿಎಸ್ ಮೂರು ಪಕ್ಷದವರು ಒಗ್ಗಟ್ಟಾಗಿ ಹೋಗದೆ ಒಬ್ಬೊಬ್ಬರೇ ಹೋಗ್ತಿರೋದು ಯಾಕೆ ಅನ್ನೋದೇ ಯಕ್ಷ ಪ್ರಶ್ನೆ. ರಾಜ್ಯಸಭೆಯಲ್ಲಿ ಕಾವೇರಿ ನೀರಿನ ಸಮಸ್ಯೆ ಸೇರಿದಂತೆ ವಿವಿಧ ವಿಚಾರಗಳನ್ನ ಮಾಜಿ ಪ್ರಧಾನಿ ದೇವೇಗೌಡರು ಮಾತಾಡಿದ್ರು. ದಶಮಾನಗಳೇ ಕಳೆದಿದ್ರೂ ಕಾವೇರಿ ಸಮಸ್ಯೆ ಹಾಗೆ ಉಳಿದು ಬಿಟ್ಟಿದೆ, ದಯಮಾಡಿ ಕರ್ನಾಟಕದ ಜನರ ಕಷ್ಟಕ್ಕೆ ಸ್ಪಂದಿಸಿ ಅಂತ ಮನವಿ ಮಾಡಿದ್ರು. ಜೊತೆಗೆ ಮಾತುಕತೆ ಮೂಲಕ ಸಮಸ್ಯೆ ಬಗೆಹರಿಸಿಕೊಳ್ಳುವಂತೆ ಸಲಹೆ ನೀಡಿದ್ರು. ಈ ವೇಳೆ ತಮಿಳುನಾಡು ಸಂಸದರು ಗೌಡ್ರ ಮಾತಿಗೆ ಅಡ್ಡಿಪಡಿಸಿದ್ರು. If at all, if our friends wants to have some sort of smooth understanding, let all of us sit together and sort out the problem. Otherwise, things will continue and the struggle from both sides will go on, and this will not going to solve the problem, this type of fight on both sides. I only, with a humble request, I pray all our colleagues from Tamil Nadu, or unfortunately Karnataka is surrounded by all the projects, on one side Goa, on the other side the what is Telangana, on this Almaty issue and Kaveri issue. Sir, we are the people who are suffering now. ಎಲ್ಲರೂ ಕೂತು ಮಾತುಕತೆ ಮೂಲಕ ಬಗೆಹರಿಸಿಕೊಳ್ಳಿ ಅನ್ನುವ ದೇವೇಗೌಡರ ಸಲಹೆಗೆ ಡಿಸಿಎಂ ಡಿಕೆ ಶಿವಕುಮಾರ್ ಸಹಮತ ವ್ಯಕ್ತಪಡಿಸಿದ್ದಾರೆ. ಅವರು ಹೇಳೋದ್ರಲ್ಲಿ ಅರ್ಥ ಇದೆ. ಸರ್ಕಾರದ ಒಳಗೆ ಬಗೆಹರಿದ್ರೆ ಪರಿಹಾರ ಸಿಗುತ್ತೆ, ಮೇಕೆದಾಟು ಆದ್ರೇನೆ ಪರಿಹಾರ ಸಿಗೋದು ಅಂದರು. ಖಂಡಿತ ಅವ್ರು ಹೇಳೋದ್ರಲ್ಲಿ ಬಹಳ ಅರ್ಥ ಇದೆ, ಗೌರವ ಇದೆ. ಅದು ವಿತ್ ಇನ್ ದಿ ಗವರ್ಮೆಂಟ್ ಅಲ್ಲೇ ವಿತ್ ಇನ್ ದಿ ಫೋರ್ ವಾಲ್ಸ್ ಅಲ್ಲೇ ಚರ್ಚೆ ಆದ್ರೇನೆ ಒಂದು ಸೊಲ್ಯೂಷನ್, ಮೇಕೆದಾಟು ಆದ್ರೇ ಸೊಲ್ಯೂಷನ್. ಯಾಕೆಂದ್ರೆ ಅವ್ರು ಟೆಕ್ನಿಕಲಿ ಅವ್ರಿಗೇನು ಅರ್ಥ ಆಗ್ತದೆ ಟೆಕ್ನಿಕಲಿ, ಅದಕ್ಕೆ ಅವರು ಸುಪ್ರೀಂ ಕೋರ್ಟ್ ಅವರು ವಾಪಸ್ ಕೆಳಗಡೆ ಲೆವೆಲ್ ಹೋಗಿ ನೀವು ಟೆಕ್ನಿಕಲ್ ಟೀಮ್ ಮುಂದೆ ಮಾತಾಡ್ಕೊಂಡು ಬನ್ನಿ ಅಂತ ಅವ್ರು ಹೇಳಿದ್ರು. ನೀರಿಲ್ಲ ಅಂದ್ರು ನೀರ್ ಬಿಡಿ ಅಂತ ಪ್ರಾಧಿಕಾರ, ನೀರ್ ಬಿಡಿಸಿ ಅಂತ ತಮಿಳ್ನಾಡು. ಆದ್ರೆ ಅಸಲಿಗೆ ಡ್ಯಾಮ್ಗಳ ಕತೆ ಏನು ಅಂತ ನಿಮ್ಮ ಮುಂದೆ ಇಡ್ತಾ ಇದೀವಿ. ಆ ಅಸಲಿ ಕತೆ ಈ ರೀತಿಯಾಗಿದೆ. ಈಗಾಗಲೇ ಒಟ್ಟು ಸಾಮರ್ಥ್ಯ ಯಾವ ರೀತಿಯಾಗಿದೆ ಕೆಆರ್ಎಸ್ ಡ್ಯಾಮ್, ಹಾಗೆ ಮೆಟ್ಟೂರು ಡ್ಯಾಮ್ನ ಬಗ್ಗೆ ನಿಮಗೆ ಮಾಹಿತಿಯನ್ನು ಕೊಡ್ತಾ ಇದೀವಿ. ಕೆಆರ್ಎಸ್ ಡ್ಯಾಮ್ನ ಒಟ್ಟು ಸಾಮರ್ಥ್ಯ 124 ಅಡಿ, ಆದ್ರೆ ಮೆಟ್ಟೂರು ಡ್ಯಾಮ್ನ ಒಟ್ಟು ಸಾಮರ್ಥ್ಯ 120 ಅಡಿ. ಕೆಆರ್ಎಸ್ ಡ್ಯಾಮ್ನ ಇವತ್ತಿನ ಮಟ್ಟ 89 ಅಡಿ, ಆದ್ರೆ ಮೆಟ್ಟೂರು ಡ್ಯಾಮ್ನ ಇವತ್ತಿನ ಮಟ್ಟ 41 ಅಡಿ ಅನ್ನೋದನ್ನ ಗಮನಿಸಬೇಕು. ಒಟ್ಟು ಟಿಎಂಸಿ ಲೆಕ್ಕ ಈ ರೀತಿಯಾಗಿದೆ. ಕೆಆರ್ಎಸ್ ಡ್ಯಾಮ್ನಲ್ಲಿ 49.45 ಟಿಎಂಸಿ, ಮೆಟ್ಟೂರು ಡ್ಯಾಮ್ನಲ್ಲಿ 90
3.47 ಟಿಎಂಸಿ ಒಟ್ಟು ಟಿಎಂಸಿ ಆ ಲೆಕ್ಕ. ಕ್ಯಾರಸ್ ಡ್ಯಾಂನಲ್ಲಿ ಇವತ್ತಿನ ಮಟ್ಟ 20.45 ಟಿಎಂಸಿ, ಆದರೆ ಮೆಟ್ಟೂರು ಡ್ಯಾಂನಲ್ಲಿ ಇವತ್ತಿನ ಮಟ್ಟ 12.29 ಟಿಎಂಸಿ. ಸೊ ಈಗ ಕೆಆರ್ಎಸ್ ಮತ್ತು ಮೆಟ್ಟೂರಿನಲ್ಲಿ ಇರುವಂತಹ ಹೊರಹರಿವು ಮತ್ತು ಒಳಹರಿವಿನ ಪ್ರಮಾಣ ನೋಡೋಣ. ಕೆಆರ್ಎಸ್ ಡ್ಯಾಂನಲ್ಲಿ 4730 ಕ್ಯೂಸೆಕ್, ಆದರೆ ಮೆಟ್ಟೂರು ಡ್ಯಾಂನಲ್ಲಿ ಹೊರಹರಿವಿನ ಪ್ರಮಾಣ 6503 ಕ್ಯೂಸೆಕ್. ಇನ್ನು ಒಳಹರಿವಿನ ಪ್ರಮಾಣ ಗಮನಿಸೋಣ. ಕೆಆರ್ಎಸ್ ಡ್ಯಾಂನಲ್ಲಿ 4176 ಕ್ಯೂಸೆಕ್, ಆದರೆ ಒಳಹರಿವಿನ ಪ್ರಮಾಣ ಮೆಟ್ಟೂರು ಡ್ಯಾಂನಲ್ಲಿ 2556 ಕ್ಯೂಸೆಕ್ ಇರುವುದನ್ನ ನೀವಿಲ್ಲಿ ಗಮನಿಸಬಹುದು. ಈ ಮೂಲಕ ಈಗಾಗಲೇ ಯಾವ ರೀತಿಯಾಗಿ ನೀರಿನ ಪ್ರಮಾಣ ಇದೆ, ಏನ್ ಮಾಡಬೇಕು ಕರ್ನಾಟಕ, ಸರ್ವಪಕ್ಷ ಸಭೆ ಮಾಡಿದ್ರು ಕೂಡ ಯಾವುದೇ ಪ್ರಯೋಜನ ಆಗದೆ, ಸುಪ್ರೀಂ ಕೋರ್ಟ್ನಲ್ಲಾದರೂ ನಮಗೆ ಸರಿಯಾದಂತಹ ಒಂದು ವಾಸ್ತವಾಂಶ ತಿಳಿದು ಆದೇಶ ಹೊರಬರುತ್ತಾ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ಚೈತ್ರಾ ಕುಂದಾಪುರ ಡೀಲ್ ಕೇಸಲ್ಲಿ ಬಗೆದಷ್ಟು ಹೊಸ ಅಧ್ಯಾಯಗಳು ತೆರೆದುಕೊಳ್ತಿವೆ. ಕಹಾನಿ ಮೇ ಟ್ವಿಸ್ಟ್ ಅನ್ನೋ ರೀತಿಯಲ್ಲಿ ಈಗ ದೊಡ್ಡವರ ಹೆಸರು ತಳುಕು ಹಾಕಿಕೊಳ್ತಿದೆ. ಇನ್ಯಾರ ಹೆಸರು ಬರುತ್ತೋ ಏನಾಗುತ್ತೋ. ಚೈತ್ರಾ 5 ಕೋಟಿ ಡೀಲ್ನಲ್ಲಿ ಮೂವರು ದಿಗ್ಗಜರ ಹೆಸರು, ಸೂಲಿಬೆಲೆ ಸಿಟಿ ರವಿ ಪಂಪೆಲ್ ಹೆಸರು ಬಂದಿದ್ಯಾಕೆ? ಚೈತ್ರಾ ಕುಂದಾಪುರ ಮೇಡಂ ಹಿಂದುತ್ವದ ಹೆಸರಿನಲ್ಲಿ ಕೋಟಿ ಕೋಟಿ ಡೀಲ್ ಮಾಡಿ ಸಿಕ್ಕಿ ಬಿದ್ದಿದ್ದಾಯ್ತು. ಆದ್ರೆ ಚೈತ್ರಾ ಡೀಲ್ ಕೇಸ್ ಅನ್ನ ಬಗೆದಷ್ಟು ಸ್ಫೋಟಕ ಮಾಹಿತಿಗಳು ಹೊರಬರ್ತಿವೆ. ಲೇಟೆಸ್ಟ್ ಮಾಹಿತಿ ಅಂದ್ರೆ ಬಿಜೆಪಿ ನಾಯಕ ಸಿಟಿ ರವಿ ಹಾಗೂ ಚಕ್ರವರ್ತಿ ಸೂಲಿಬೆಲೆಯ ಹೆಸರು. ವಜ್ರದೇಹಿ ಮಠದ ರಾಜಶೇಖರಾನಂದ ಸ್ವಾಮೀಜಿಗೆ ಚೈತ್ರಾ ಡೀಲ್ ವಿಷಯ ಗೊತ್ತಾಗ್ತಿತ್ತು. ಇದೇ ವಿಷಯವನ್ನ ಚಕ್ರವರ್ತಿ ಸೂಲಿಬೆಲೆ ಜೊತೆಯೂ ಮಾತನಾಡಿದ್ರಂತೆ ರಾಜಶೇಖರಾನಂದ ಸ್ವಾಮೀಜಿ. ಅಷ್ಟೇ ಅಲ್ಲದೆ ಹಿಂದೂ ಫೈರ್ ಬ್ರ್ಯಾಂಡ್ ಶರಣ್ ಪಂಪೆಲ್ಗೂ ಚೈತ್ರಾ ಡೀಲ್ ವಿಷಯ ಗೊತ್ತಾಗಿತ್ತಂತೆ. ಪ್ರಸ್ತುತ ಚೈತ್ರಾ ವಿಷಯದಲ್ಲಿ ನಮ್ಮ ಹೆಸರು ತಳುಕು ಹಾಕೊಂಡಿದೆ ಅವರು. ನಾವು ಅವರಿಗೆ ಜುಲೈ ತಿಂಗಳಲ್ಲಿ ಕರೆ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ನಿಜವಾಗಿ ನಡೆದಿರುವ ಘಟನೆ ಏನು ಅಂತ ಕೇಳಿದ್ರೆ ಶರಣ್ ಪಂಪೆಲ್ ಅವರ ಗಮನಕ್ಕೆ ತರ್ತೇವೆ. ಆಗ ಸತ್ಯಜಿತ್ ಇವರಿಗೆ, ಚಕ್ರವರ್ತಿ ಸೂಲಿಬೆರೆಯವರಿಗೆ ಫೋನ್ ಮಾಡ್ತೀವಿ. ನೋಡಿ ಚಕ್ರವರ್ತಿ, ಇವರು ಅಭಿನವ ಹಾಲಸ್ವಾಮಿಗಳ ಹೆಸರು ತಳಕ ಹಾಕೊಂಡಿದೆ, ನಾಳೆ ಇದು ನಮ್ಮ ಸಂಘಟನೆಗೆ ದೊಡ್ಡ ತೊಂದರೆಯಾಗತ್ತೆ. ಇಲ್ಲ, ನಾನು ಒಂದು ಸುತ್ತು ಮಾತಾಡಿದ್ದೇನೆ, ಅವರು ನನ್ನ ಪಾತ್ರ ಏನೂ ಇಲ್ಲ ಅಂತ ಹೇಳ್ತಾರೆ, ಮತ್ತೆ ಇದನ್ನು ಸಿ ಟಿ ರವಿಗೂ ತಿಳಿಸಿದ್ದೇನೆ ಅಂತ ಹೇಳ್ತಾರೆ. 3 ತಿಂಗಳ ಹಿಂದೆಯೇ ಗೊತ್ತಿದ್ರು ಚಕ್ರವರ್ತಿ ಮೌನವೇಕೆ? ಚೈತ್ರಾ ಕುಂದಾಪುರ ಡೀಲ್ ಬಗ್ಗೆ ಗೊತ್ತಿದ್ರು ಕೂಡ ಚಕ್ರವರ್ತಿ ಸೂಲಿಬೆಲೆ ಯಾಕೆ ಸುಮ್ಮನಿದ್ರು, ಏನು ಕಾರಣ? ಈ ಬಗ್ಗೆ ನ್ಯೂಸ್ ಐಟಿನ್ ಗೆ ಎಕ್ಸ್ಕ್ಲೂಸಿವ್ ಆಗಿ ಸೂಲಿಬೆಲೆಯವರೇ ಕೊಟ್ಟ ಹೇಳಿಕೆ ಹೀಗಿತ್ತು. ಗೋವಿಂದಬಾಬು ಪೂಜಾರಿಯವರು ನನಗೆ ಒಂದು ಪತ್ರವನ್ನು ಕಳಿಸಿದ್ರು, 4 ಪುಟಗಳ ಒಂದು ಪತ್ರವನ್ನು ಕಳಿಸಿದ್ರು. ಸ್ವಲ್ಪ ದಿನ ಅದು ಗೊತ್ತಾದ ತಕ್ಷಣ ನಾನು ಸಿ ಟಿ ರವಿ ಅವರಿಗೆ ಫೋನ್ ಮಾಡಿದೆ. ಅಂದರೆ ಈ ಥರದ್ದೊಂದು ನಡೆದಿದೆ, ಒಂದು ಪಾರ್ಟಿಯ ಹೆಸರಲ್ಲಿ ನಡೆದಿದೆ, ನೀವು ಅದಕ್ಕೆ ಸರಿಯಾದ ಇದನ್ನು ತಗೋಬೇಕು. ಆನಂತರ ನಾನು ಗೋವಿಂದಬಾಬು ಪೂಜಾರಿಯವರಿಗೆ ಮಾತನಾಡಿ ಇದನ್ನು ಮಾತುಕತೆಯಿಂದ ಬಗೆಹರಿಸ್ಕೊಳ್ಳಿ, ನಿಮಗೆ ಬಿಟ್ಟಿದ್ದು ಅಂತೇಳಿ ನಾನು ಇದರಿಂದ ಹಿಂದೆ ಬಂದೆ. ನನಗೆ ಇವರು ಫೋನ್ ಮಾಡಿದರು, ಸ್ವಾಮೀಜಿ ಫೋನ್ ಮಾಡಿದರು. ನಾನು ಹೇಳಿದೆ ಸ್ವಾಮೀಜಿ ನಿಮ್ಮ ಹೆಸರು ಇಲ್ಲ ಅದರಲ್ಲಿ, ನನಗೆ ವಿಷಯ ಗೊತ್ತಿದೆ ಅಂತ ಹೇಳಿ ನಾನು ಅವ್ರಿಗೆ ತಮಾಷೆ ಮಾಡಿ ಇಡಬೇಕಾದ್ರೆ ನನ್ನ ಹೆಸರೇನಾದ್ರೂ ಕೇಳಿದ್ರಾ ಅಂತ ಕೇಳಿದೆ. ಅವ್ರು ಇಲ್ಲ ಅಂತೇಳಿ ನಕ್ಬಿಟ್ಟು ಇಟ್ವಿ. ಚೈತ್ರಾ ಕುಂದಾಪುರ ನಾನು ಎಲ್ಲ ಕಡೆನೂ ಹೇಳ್ದಂತೆ ನನಗೆ ಅವರು ಟಿ ವಿ ಚಾನೆಲ್ ಒಂದರಲ್ಲಿ ರಿಪೋರ್ಟರ್ ಆಗಿದ್ದಾಗ ನಂಗೆ ಪರಿಚಯ. ಅದು ಬಿಟ್ಟರೆ ಮುಖಾಮುಖಿ ಹಾಕುವಂತ ಸಂದರ್ಭ ನನಗೆ ಖುದ್ದಾಗೆಲ್ಲೂ ಬರಲಿಲ್ಲ. ಯಾವ ವೇದಿಕೆಯ ಮೇಲೂ ನನಗೆ ನೆನಪಿದ್ದಂತೆ ನಾನು ಅವರ ವೇದಿಕೆಯನ್ನು ಹಂಚಿಕೊಂಡಿದ್ದು ನನಗೆ ನೆನಪಿಲ್ಲ. ಪೊಲೀಸರು ನನಗೆ ವಿಚಾರಣೆಗೆ ಬನ್ನಿ ಅಂತ ಕರೆದ್ರೆ ನಾನಲ್ಲ ನೀವು ಕೊಡಬೇಕು, ಬರಲ್ಲ ಅಂತ ಹೇಳಿದ್ರಲ್ಲಿ ಅರ್ಥವೇ ಇಲ್ಲ. ಮತ್ತೆ ಇಡೀ ರಾಜ್ಯವನ್ನೇ ತಲ್ಲಣಗೊಳಿಸಿರುವಂತ ಒಂದು ಘಟನೆ ಆಗಿರೋದ್ರಿಂದ, ಕೋಟ್ಯಂತರ ರೂಪಾಯಿ ಇದರಲ್ಲಿ ಇನ್ವಾಲ್ವ್ ಆಗಿರೋದ್ರಿಂದ ಡೆಫಿನೆಟ್ಲಿ ಅವರೇನಾದರೂ ಕರೆದ್ರೆ ಪೂಜಾರಿ, ಇನ್ಫ್ಯಾಕ್ಟ್ ಗೋವಿಂದ ಬಾಬು ಪೂಜಾರಿಯವರು ಏನ್ ಕಂಪ್ಲೇಂಟ್ ಅಲ್ಲಿ ಕೊಟ್ಟಿದಾರೋ ಅದನ್ನ ಅವರು ನನ್ನ ಹತ್ರ ಹೇಳಿರೋದಷ್ಟೇ ಅಲ್ಲದೆ ಬರೆದಿರುವಂತದ್ದು ರಿಪೋರ್ಟ್ ಅನ್ನು ಕೊಟ್ಟಿದ್ದಾರೆ. ಇನ್ನು ಬಿಜೆಪಿ ನಾಯಕ ಸಿ ಟಿ ರವಿ ಕೂಡ ಚೈತ್ರಾ ಡೀಲ್ ವಿಷಯದಲ್ಲಿ ಸ್ಪಷ್ಟನೆಯನ್ನ ಕೊಟ್ರು. ನಂಗೆ ಟಿಕೆಟ್ ಸಿಕ್ಬಿಡುತ್ತೆ ಅಂತ ದುಡ್ಡು ಕೊಡಕ್ ಹೋಗಿದ್ದು ಇವ್ರ ತಪ್ಪು, ಮತ್ತು ದುಡ್ಡಿಗಾಗಿ ಟಿಕೆಟ್ ನ ಕೊಡ್ತಾರೆ ಅನ್ನುವಂತ ಮಾನಸಿಕತೆಯೇ ಒಂದು ತಪ್ಪು. ಹಂಗಿದ್ದಾಗ ಮೋಸ ಹೋಗಿದ್ದಾರೆ, ಮೋಸ ಮಾಡಿದ್ದಾರೆ. ಉಳಿದವರಿಗೂ ಪಾಠ ಆಗಲಿ, ನಾನು ಹೇಳ್ತೀನಲ್ಲ, ಮೋಸ ಹೋಗುವವರಿಗೂ ಪಾಠ ಆಗಬೇಕು, ಮೋಸ ಮಾಡುವವರಿಗೂ ಪಾಠ ಆಗಬೇಕು. ಏನೇ ಹೇಳಿ, ಚೈತ್ರಾ ಕುಂದಾಪುರ ಅವರ ಡೀಲ್ ಕಹಾನಿ ದಿನಕ್ಕೊಂದು ದಾರಿಯನ್ನ ಹಿಡಿಯುತ್ತಿದೆ. ಸಂಬಂಧವೇ ಇಲ್ಲದ ಸೂಲಿಬೆಲೆ, ಸಿ ಟಿ ರವಿ, ವಜ್ರದೇಹಿ ಸ್ವಾಮೀಜಿಗಳು ಮುನ್ನೆಲೆಗೆ ಬಂದಿದ್ದು ಮಾತ್ರ ದುರಂತ. ಹಿಂದುತ್ವದ ಫೈರ್ ಬ್ರ್ಯಾಂಡ್, ಚುನಾವಣಾ ಟಿಕೆಟ್ ಡೀಲ್ ರಾಣಿ ಚೈತ್ರಾ ಕುಂದಾಪುರ ಆ್ಯಂಡ್ ಡ್ರಾಮಾ ಕಂಪನಿಯ ಒಂದೊಂದೇ ನೌಟಂಕಿ ಆಟಗಳು ಹೊರಗೆ ಬರ್ತಿದೆ. ಅರೆಸ್ಟ್ ಆಗ್ತಿದ್ದಂತೆ ಮೂರ್ಛೆಯ ನಾಟಕವಾಡಿದ್ದ ಚೈತ್ರಾ 3 ದಿನಗಳ ನಂತರ ಆಸ್ಪತ್ರೆಯಿಂದ ಸಿಸಿಬಿ ವಶಕ್ಕೆ ಸೇರಿದಾಳೆ. ಇನ್ನು ಮೋಸಕ್ಕೊಳಗಾದ ಗೋವಿಂದ ಬಾಬು ಪೂಜಾರಿಯನ್ನ ಹೆದರಿಸೋದಿಕ್ಕೆ ಚೈತ್ರಾ ಐಟಿ ಅಧಿಕಾರಿಗಳಿಗೆ ಪತ್ರ ಬರೆದಿರುವ ಪ್ರಸಂಗವೂ ಬೆಳಕಿಗೆ ಬಂದಿದೆ.
ಮೂರು ದಿನಗಳ ಬಳಿಕ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ ಚೈತ್ರಾ ಕುಂದಾಪುರ. ತನಿಖಾಧಿಕಾರಿಗಳ ಮುಂದೆ ಮೌನಕ್ಕೆ ಶರಣಾಗಿ ಮತ್ತೆ ಹೊಸ ನಾಟಕ. ಎಂಎಲ್ಎ ಎಲೆಕ್ಷನ್ ಟಿಕೆಟ್ ಕೊಡಿಸೋದಾಗಿ ಉದ್ಯಮಿ ಗೋವಿಂದ ಬಾಬು ಪೂಜಾರಿಗೆ ವಂಚಿಸಿದ್ದ ಚೈತ್ರಾ ಕುಂದಾಪುರ ಅಂಡ್ ಗ್ಯಾಂಗ್ ವಿರುದ್ಧ ತನಿಖೆ ಮುಂದುವರೆದಿದೆ. ಪೊಲೀಸ್ ಕಸ್ಟಡಿಯಿಂದ ತಪ್ಪಿಸಿಕೊಳ್ಳುವುದಕ್ಕೆ ಸೋಪು ನುಂಗಿ ಮೂರ್ಛೆ ರೋಗದ ನಾಟಕವಾಡಿ ಮೂರು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ನಾಟಕವಾಡಿ ಇದೀಗ ವಾಪಸ್ ಸಿಸಿಬಿ ಕಸ್ಟಡಿಗೆ ಸೇರಿದ್ದಾಳೆ. ಈ ನಡುವೆ ಚೈತ್ರಾ ಅನುಪಸ್ಥಿತಿಯಲ್ಲೇ ಬ್ಯಾಂಕ್ ಸೇರದಂತೆ ಖಾಸಗಿ ಪ್ರಾಪರ್ಟಿಗಳ ಮೇಲೆ ರೇಡ್ ಮಾಡಿದ ಸಿಸಿಬಿ ಟೀಮ್ 3 ಕೋಟಿ ಬೆಲೆಯ ಚಿನ್ನ, ನಗದು ಕಾರನ್ನು ವಶಪಡಿಸಿಕೊಂಡಿತ್ತು. ಈಗ ಆಸ್ಪತ್ರೆ ನಾಟಕ ಮುಗಿಸಿ ಸಿಸಿಬಿ ಪಾಲಾಗಿರೋ ಚೈತ್ರಾ ಪ್ರತಿಯೊಂದಕ್ಕೂ ಲೆಕ್ಕ ಕೊಡಬೇಕಾಗಿದೆ. ಬಾಯಿಲ್ಲಿ ಸೋಪು ನೊರೆ ನಾಟಕ ಆಡಿದ್ದ ಚೈತ್ರಾ ಅಸಲಿ ಕಹಾನಿಯನ್ನು ಖುದ್ದು ವೈದ್ಯರೇ ಬಹಿರಂಗಪಡಿಸಿದ್ದಾರೆ. ಚೈತ್ರಾಗೆ ಯಾವುದೇ ರೀತಿಯ ಮೂರ್ಛೆ ರೋಗದ ಲಕ್ಷಣಗಳಿಲ್ಲ, ಜೊತೆಗೆ ಯಾವುದೇ ಹೆಲ್ತ್ ಪ್ರಾಬ್ಲಮ್ ಇಲ್ಲ. ನೊರೆಯನ್ನ ತಾನಾಗಿ ಕ್ರಿಯೇಟ್ ಮಾಡಿಕೊಂಡಿದ್ದಾಗಿ ವೈದ್ಯರೇ ತಿಳಿಸಿದ್ದಾರೆ. ಏನು ಸೀರಿಯಸ್ ಪ್ರಾಬ್ಲಮ್ ಏನಿಲ್ಲ, ಇಲ್ಲಿ ತನಕ ನಾವೇನು ಡಿಟೆಕ್ಟ್ ಮಾಡಕ್ ಆಗಿಲ್ಲ. ಏನು ಎಲ್ಲ ನಾರ್ಮಲ್ ಇದೆ, ನಾವೇನೇನು ಟೆಸ್ಟ್ ಮಾಡಿದೀವಿ ಎಲ್ಲ ನಾರ್ಮಲ್ ಇದೆ. ಮೂರ್ಛೆದು ಅದರದ್ದು ಸೂಚನೆಗಳು ಯಾವುದೂ ಇಲ್ಲ. ನ್ಯೂರಾಲಜಿಸ್ಟು ಸೈಕ್ಯಾಟ್ರಿಸ್ಟು 1 ಮಂತ್ ಆದಮೇಲೆ ರಿವ್ಯೂ ಮಾಡೋಕ್ಕೆ ಹೇಳಿದ್ದಾರೆ. 1 ಮಂತ್ ನೊರೆ ಬಗ್ಗೆ ಏನು ಡಿಸಿಷನ್ ಅದು ನೊರೆ ಅವ್ರು ಮಾಡ್ಕೊಂಡಿರೋದು, ಫಂಕ್ಷನಲ್ಲು ಅವರೇ ಮಾಡ್ಕೊಂಡಿರೋದು. ಕಾಸು ಕೊಟ್ಟವನಿಗೆ ಬೆದರಿಸಿ ಐಟಿ ಅಧಿಕಾರಿಗಳಿಗೆ ಪತ್ರ ಬರೆದಿದ್ದ ಚೈತ್ರಾ. ಡೀಲ್ ಕೇಸ್ನಲ್ಲಿ ರಾಜಶೇಖರಾನಂದ ಸ್ವಾಮೀಜಿ ಹೆಸರು ಉಲ್ಲೇಖ. ಸಿಸಿಬಿಯ ಯಾವ ಪ್ರಶ್ನೆಗಳಿಗೂ ಉತ್ತರಿಸದೆ ನಾಟಕ ಆಡ್ತಿರೋ ಚೈತ್ರಾ ಕುಂದಾಪುರ ಒಂದು ಕಡೆ, ಇನ್ನೊಂದು ಕಡೆ ಪ್ರಕರಣದ 3ನೇ ಆರೋಪಿ ಅಭಿನವ ಹಾಲಾಶ್ರೀ ಸಿಸಿಬಿ ಪೊಲೀಸರಿಗೆ ಸಿಗದೇನಾ ಪತ್ತೆ. ಇದರ ಜೊತೆಗೆ ಚೈತ್ರಾಳ ಮತ್ತೊಂದು ಕ್ರಿಮಿನಲ್ ನಾಟಕ ಬಯಲಾಗಿದೆ. ಗೋವಿಂದ ಬಾಬು ಪೂಜಾರಿ ವಿರುದ್ಧ ಐಟಿ ಇಲಾಖೆಗೆ ಪತ್ರ ಬರೆಯೋ ನಾಟಕ ಮಾಡಿದ್ದಾಳೆ. ರಹಸ್ಯ ವರದಿ ಮಾಡಿ ಅವ್ಯವಹಾರ ಬಯಲಿಗಿಳಿಯುತ್ತಿದ್ದೇನೆ ಎಂದು ಬಿಂಬಿಸಲು ವಜ್ರದೇಹಿ ಮಠದ ರಾಜಶೇಖರಾನಂದ ಸ್ವಾಮೀಜಿಯ ಹೆಸರನ್ನು ಐಟಿ ಇಲಾಖೆಗೆ ಬರೆದಿದೆ ಎನ್ನಲಾದ ಪತ್ರದಲ್ಲಿ ಉಲ್ಲೇಖಿಸಿದ್ದಾಳೆ. ಇಲ್ಲಮ್ಮ ಏನಾದರೂ ಇದ್ರೆ ಹೇಳು. ಇಲ್ಲ ಎಂಥದ್ದು ಇಲ್ಲ ಗುರುಗಳೇ, ಮತ್ತೆ ಅವ್ರು ಕ್ಯಾಶ್ ಕೊಟ್ಟಿರೋದಂತೆ. ಕ್ಯಾಶ್ ಅದೆಲ್ಲ ಹೆಂಗೆ ಅಷ್ಟು ದೊಡ್ಡ ಅಮೌಂಟ್ ರೊಟೇಷನ್ ಆಗಿದೆ ಎನ್ನುವುದನ್ನು ಅವರೆಲ್ಲ ಹೇಳಿದ್ರು. ದೂರು ದಾಖಲಾಗ್ತದೆ ಅಂತಲ್ಲ, ಆದರೆ ನಾವಿವತ್ತು ಗೋವಿಂದ ಪೂಜಾರಿಯವರಲ್ಲಿ ಮಾತಾಡಿದರೆ ನಾಳೆ ನಮ್ಮ ಹೆಸರು ತಳಕು ಆಗತ್ತೆ. ಅಂದರೆ ಇವರು ಇದನ್ನು ಮುಗಿಸ್ಲಿಕ್ಕೆ ಬಂದಿದ್ದಾರೆ, ಮಾತುಕತೆಯ ಒಳಗೆ ಮುಗಿಸಿಬಿಡುವ ಅಂತ ಇವರು ಬಂದಿದ್ದಾರೆ ಅಂತ ಹೆಸರು ಬಂದರೆ ತಿರ್ಗ ನಮ್ಮ ಕೊರಳಿಗೆ ಸುತ್ತಿಕೊಳ್ಳತ್ತೆ, ಬೇಡ ಅಂತ ಹೇಳಿ ಅದನ್ನು ಬಿಟ್ಟು ಬಿಟ್ಟೆವು. ಆಸ್ಪತ್ರೆ ಸೇರುವುದಕ್ಕೆ ಸೋಪು ನೊರೆ ನಾಟಕವಾಡಿ ಈಗ ಸಿಸಿಬಿ ವಶಕ್ಕೆ ವಾಪಸ್ ಆಗಿರೋ ಚೈತ್ರಾ ಕುಂದಾಪುರ ಇನ್ನೇನೇನು ನಾಟಕ ಆಡ್ತಾಳೋ ಅನ್ನೋದೇ ತನಿಖಾ ತಂಡಕ್ಕೆ ತಲುಪಿಸಿ. ಕಮಲದಳ ಮೈತ್ರಿ ಯಾವಾಗ ಆಗುತ್ತೋ ಇಲ್ವೋ, ಯಾಕೆ ಆಗ್ಬೇಕು, ಹೀಗೆ ಚರ್ಚೆ ನಡುವೆ ಇವತ್ತು ಇಬ್ಬರ ಭೇಟಿ ಬಹಳ ಕುತೂಹಲಕ್ಕೆ ಕಾರಣವಾಯಿತು. ಮುಂದೆ ಸರ್ಕಾರ ಇರುತ್ತೋ ಉರುಳುತ್ತೋ ಅನ್ನೋ ಚರ್ಚೆಯನ್ನು ಹುಟ್ಟು ಹಾಕ್ತು. ಕಮಲ ದಳ ಮೈತ್ರಿ ಪದೇ ಪದೇ ಮುಂದೂಡಿಕೆ, ಮಾತುಕತೆ ನಡೆಸಿದ್ರೂ ಜಾರಕಿಹೊಳಿ ಹೆಚ್ಡಿಕೆ. ಹತ್ರ 2 ವಾರವಾಯಿತು ಬಿಜೆಪಿ ಜೆಡಿಎಸ್ ಮೈತ್ರಿ ಬಗ್ಗೆ ಯಡಿಯೂರಪ್ಪ ಮಾತನಾಡಿ, ಇಲ್ಲಿವರೆಗೂ ಮೈತ್ರಿ ಅಧಿಕೃತವಾಗಿಲ್ಲ. ಆದರೆ ಹೆಚ್ಡಿ ಕುಮಾರಸ್ವಾಮಿ ಅವರ ಆರೋಗ್ಯ ವಿಚಾರಿಸೋ ನೆಪದಲ್ಲಿ ಬಿಜೆಪಿ ಘಟಾನುಘಟಿಗಳು ಭೇಟಿಯನ್ನ ಮಾಡಿ ಮಾತುಕತೆಯನ್ನ ನಡೆಸುತ್ತಿದ್ದಾರೆ. ಇವತ್ತು ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಹೆಚ್ಡಿ ಕುಮಾರಸ್ವಾಮಿ ಅವರ ಮನೆಗೆ ಬಂದು ಭೇಟಿ ಮಾಡಿ ಆರೋಗ್ಯವನ್ನ ವಿಚಾರಿಸಿದ್ರು. ಬೆಂಗಳೂರಿನ ಜೆಪಿ ನಗರದ ನಿವಾಸದಲ್ಲಿ ಹೆಚ್ಡಿಕೆ ಭೇಟಿಯಾಗಿ ಕೆಲಕಾಲ ಮಾತುಕತೆಯನ್ನ ನಡೆಸಿದ್ದು ರಮೇಶ್ ಜಾರಕಿಹೊಳಿ ಭೇಟಿ ತೀವ್ರ ಕುತೂಹಲವನ್ನ ಮೂಡಿಸಿದೆ. ಹೆಚ್ಡಿ ಕುಮಾರಸ್ವಾಮಿ ಭೇಟಿ ಬಳಿಕ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಪ್ರತಿಕ್ರಿಯೆ ಕೊಟ್ಟರು. ಹೈಕಮಾಂಡ್ ಡಿಸಿಷನ್ ಏನಾದರೂ ನಮ್ಮ ಸ್ವಾಗತ ಇದೆ, ಆದಷ್ಟು ಮೈತ್ರಿ ಒಳ್ಳೆಯದು. ರಾಜ್ಯದ ಇಂಥ ಕೆಟ್ಟ ಸರ್ಕಾರ ತೆಗಿಲಿಕ್ಕೆ ಮುಂದಿನ ಹೋರಾಟ ಮಾಡಲಿಕ್ಕೆ ಕುಮಾರಸ್ವಾಮಿ ಸತತವಾಗಿ ಯಾವಾಗಲೂ ಹೋರಾಟ ಮಾಡ್ತಾರೆ, ಅವ್ರಿಗೆ ಇನ್ನೂ ಶಕ್ತಿ ಬರ್ತದೆ. ನಮ್ಮ ಮೈತ್ರಿ ಆದರೂ ಒಳ್ಳೇದಾಗುತ್ತೆ, ಹೈಕಮಾಂಡ್ ಡಿಸಿಷನ್ ನಾವು ಅದಕ್ಕೆ ಒಪ್ಪಿಗೆ. ಗಣಪತಿ ಬಪ್ಪ ಮೋರ್ಯ ಅನ್ನೋದನ್ನ ಹೇಳುವ ಗಣಪತಿ ಹಬ್ಬದ ಸಂಭ್ರಮ. ಈ ಸಂದರ್ಭದಲ್ಲಿ ಗಣಪತಿಯ ಪ್ರತಿಷ್ಠಾಪನೆಯಲ್ಲಿ ತರಹೇವಾರಿ ಕಾಸ್ಟ್ಲಿ ಗಣಪ ಪ್ರತಿಷ್ಠಾಪನೆ, ಪೂಜೆ ಪುನಸ್ಕಾರಗಳು ಜೋರಾಗಿ ನಡೆದವು. ಬೆಂಗಳೂರಿನ ದೊಡ್ಡ ಗಣಪತಿ ದೇಗುಲದಲ್ಲಿ ಮುಂಜಾನೆ 3 ಗಂಟೆಗೆ ವಿನಾಯಕನಿಗೆ ಮೊಸರು, ಹಾಲು, ಕಬ್ಬಿನ ಹಾಲು,
ಸಕ್ಕರೆ ಹಾಗೂ ಜೇನುತುಪ್ಪದ ಅಭಿಷೇಕ ನಡೆಯಿತು. ಬಳಿಕ ಸಾವಿರಾರು ಭಕ್ತರು ದರ್ಶನ ಪಡೆದರು. ಬೆಂಗಳೂರಿನ ಸುಬ್ರಹ್ಮಣ್ಯ ನಗರದಲ್ಲಿ 15 ಲಕ್ಷ ಬೆಲೆ ಬಾಳುವ ಗಣೇಶ ಪ್ರತಿಷ್ಠಾಪನೆಯಾಗಿದೆ. ಹುಬ್ಬಳ್ಳಿಯಲ್ಲಿ ರೆಡಿಯಾಗಿದ್ದ ಈ ಗಣೇಶನನ್ನು ಅಮೆರಿಕನ್ ಡೈಮಂಡ್ನಿಂದ ಸಿಂಗರಿಸಲಾಗಿದೆ. ಬೆಂಗಳೂರಿನ ಪುಟ್ಟೇನಹಳ್ಳಿಯ ಸತ್ಯಸಾಯಿ ಗಣೇಶ ದೇವಸ್ಥಾನದಲ್ಲಿ 2 ಕೋಟಿ ರೂಪಾಯಿ ನೋಟನ್ನ ಬಳಸಿ ಅಲಂಕಾರವನ್ನ ಮಾಡಿದ್ದು ಗಣೇಶನ ಜೊತೆ ನೋಟಿನ ದರ್ಶನಕ್ಕೂ ಜನ ಮುಗಿಬಿದ್ದಿದ್ರು. ಹುಬ್ಬಳ್ಳಿಯ ಈದ್ಗಾ ಮೈದಾನದಲ್ಲಿ ನಾಳೆ ಗಣೇಶ ಮೂರ್ತಿ ಪ್ರತಿಷ್ಠಾಪನೆಯಾಗಲಿದ್ದು ಇವತ್ತು ಭಗವದ್ವಜ ಇಟ್ಟು ಶುದ್ಧಿ ಮತ್ತು ಅಂತರಗಂಗೆ ಪೂಜೆಯನ್ನ ಮಾಡಲಾಯಿತು. ಮೈದಾನದಲ್ಲಿ 300ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಯನ್ನ ಭದ್ರತೆಗೆ ನಿಯೋಜಿಸಿದ್ದಾರೆ. ಸುಪ್ರೀಂಕೋರ್ಟ್ ಆದೇಶ ಉಲ್ಲಂಘಿಸಿ ರಾಮನಗರದಲ್ಲಿ ಪಿಒಪಿ ಗಣೇಶ ಮೂರ್ತಿ ಮಾರ್ತಿದ್ದವರ ಮೇಲೆ ಪೊಲೀಸರು ದಾಳಿ ನಡೆಸಿದ್ರು. ಧಾರಾಪುರ ಗ್ರಾಮದಲ್ಲಿ 70ಕ್ಕೂ ಹೆಚ್ಚು ಗಣೇಶ ಮೂರ್ತಿಗಳನ್ನ ವಶಕ್ಕೆ ಪಡೆದ್ರು. ಆನೇಕಲ್ ಪಟ್ಟಣದ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಪುನಸ್ಕಾರಗಳು ನಡೆಯಿತು. ಭಕ್ತರು ನಾಗರ ಕಲ್ಲಿಗೆ ಹಾಲೆರೆದು ಪೂಜೆಯನ್ನ ಸಲ್ಲಿಸಿದ್ರು. ದೇವನಹಳ್ಳಿಯ ಪಟ್ಟಣದಲ್ಲೂ ಭಕ್ತರು ಕೆರೆಕೋಡಿಯ ನಾಗರ ಕಲ್ಲುಗಳಿಗೆ ಹಾಲೆರೆದು ಪೂಜೆಯನ್ನ ಸಲ್ಲಿಸಿದ್ರು. ಇತ ಶಿವಮೊಗ್ಗದ ಸೈನ್ಸ್ ಮೈದಾನದಲ್ಲಿ ಗಣೇಶ ಮೂರ್ತಿಯ ವ್ಯಾಪಾರ ಜೋರಾಗಿತ್ತು. ಶಂಖ ಜಾಗಟಿಯನ್ನ ತಂದು ಗ್ರಾಹಕರು ಗಣಪತಿ ಮೂರ್ತಿಯನ್ನ ಮನೆಗೆ ಕರ್ಕೊಂಡು ಹೋದ್ರು. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಬಳಿ ಮಾಂಜರಿವಾಡಿ ಗ್ರಾಮವಿದೆ. ಈ ಗ್ರಾಮದಲ್ಲಿ ಮುಸ್ಲಿಂ ಕುಟುಂಬವೊಂದು ಗಣೇಶನ ಮೂರ್ತಿ ತಯಾರು ಮಾಡ್ತಾ ಇದೆ. 3 ತಲೆಮಾರಿನಿಂದಲೂ ಜಮಾದಾರ ಕುಟುಂಬ ಗಣೇಶ ಮೂರ್ತಿಗಳನ್ನ ತಯಾರು ಮಾಡ್ತಿದ್ದಾರೆ. ಇದೀಗ ಅದೇ ಪರಂಪರೆಯನ್ನೇ ಮುಂದುವರಿಸಿಕೊಂಡು ಬಂದಿದ್ದಾರೆ ಅಲ್ಲಾ ಬಕ್ಷ್ ಜಮಾದಾರ. ಮೈಸೂರಿನ ಅಂಬಾವಿಲಾಸ ಅರಮನೆಯಲ್ಲಿ ಯದುವಂಶದ ರಾಜವಂಶಸ್ಥ ಯದುವೀರ್ ಹಾಗೂ ತ್ರಿಷಿಕಾ ದಂಪತಿ ಗೌರಿ ಗಣೇಶ ಹಬ್ಬವನ್ನ ಆಚರಿಸಿದ್ರು. ಅರಮನೆ ಪುರೋಹಿತರ ಸಮ್ಮುಖದಲ್ಲಿ ಪೂಜೆ ಪುನಸ್ಕಾರ ನಡೆಯಿತು.